ನಟ ದರ್ಶನ್ಗೆ ಸಂಬಂಧಪಟ್ಟಂತೆ ಜಾಮೀನು ಅರ್ಜಿ ವಿಚಾರಣೆಯನ್ನ ಮತ್ತೆ ಕೋರ್ಟ್ ಕೈಗೆತ್ತಿಕೊಂಡಿದೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಆರಂಭ ಆಗಿರುವಂಥದ್ದು, ಜಾಮೀನು ಅರ್ಜಿಗೆ SPP ಆಕ್ಷೇಪಣೆಯ ವಾದ ಪ್ರಾರಂಭವಾಗಿರುವಂಥದ್ದು. ದರ್ಶನ್ ಪವಿತ್ರಗೌಡ ರವಿಶಂಕರ್ ಪಾತ್ರದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ದರ್ಶನ್ ಅರೆಸ್ಟ್ ಆದ ದಿನದಿಂದ ಸಾಕಷ್ಟು ಮಾಹಿತಿ ಹೊರಬಂದಿದೆ. ನಾನಾಗಲಿ ತನಿಖಾಧಿಕಾರಿಯಾಗಲಿ ಮಾಹಿತಿಯನ್ನು ಕೊಟ್ಟಿಲ್ಲ, ಆರೋಪಿಗಳ ಪರ ವಕೀಲರು ಮಾಹಿತಿಯನ್ನ ನೀಡ್ತಾ ಇದ್ರು. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಆರಂಭ ಆಗಿರುವಂಥದ್ದು. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ಅವರು ದರ್ಶನ್ ಸೇರಿದಂತೆ ಈ ಪ್ರಕರಣದ ಆರೋಪಿಗಳಿಗೆ ಯಾಕಾಗಿ ಜಾಮೀನನ್ನು ಮಂಜೂರು ಮಾಡಬಾರ್ದು ಅಂತೇಳಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸಿವಿ ನಾಗೇಶ್ ಅವರು ದರ್ಶನ್ ಅವರಿಗೆ ಯಾಕಾಗಿ ಜಾಮೀನು ಮಂಜೂರು ಮಾಡಬೇಕು ಅಂತೇಳಿ ಸುದೀರ್ಘವಾಗಿ ವಾದವನ್ನು ಮಂಡಿಸಿದರು. ಈಗ ಅದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸ್ತಾ ಇರುವಂಥದ್ದು, ಯಾಕಾಗಿ ಜಾಮೀನು ಮಂಜೂರು ಮಾಡಬಾರ್ದು ಅಂಥೇಳಿ ಒಂದಿಷ್ಟು ಅಂಶಗಳನ್ನು ಕೋರ್ಟ್ ಮಾಡಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ವಾದ ಪ್ರತಿ ವಾದವನ್ನು ಆಲಿಸಿ ಜಾಮೀನು ಭವಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತೇನೆ ಆದೇಶ ಹೊರಬೀಳುತ್ತಾ ಅನ್ನುವಂತಹ ಕುತೂಹಲ ಇದೆ. ಗೌತಮ್ ಹೆಸರಿನಲ್ಲಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿರುವಂಥದ್ದು, ರೇಣುಕಾಸ್ವಾಮಿಗೆ ಇನ್ಸ್ಟಾದಲ್ಲಿ ಪವಿತ್ರ ಗೌಡಗೆ ಮೆಸೇಜ್ ಬಂದಿರುತ್ತೆ. ಗೌತಮ್ ಹೆಸರಿನಲ್ಲಿ ಪವಿತ್ರ ಗೌಡಗೆ ಮೆಸೇಜ್ ಮಾಡಿರ್ತಾನೆ ರೇಣುಕಾಸ್ವಾಮಿ. ಈ ಅಂಶವನ್ನು ಕೂಡ ಉಲ್ಲೇಖಿಸ್ತಾ ಇದ್ದಾರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್. ಗೌತಮ್ ಹೆಸರಿನಲ್ಲಿ ಪವಿತ್ರ ಗೌಡಗೆ ಮೊದಲು ಮೆಸೇಜ್ ಮಾಡಿರ್ತಾನೆ ರೇಣುಕಾಸ್ವಾಮಿ, ಅದಾದ ಮೇಲೆ ಸಲುಗೆ ಬೆಳೆಯುತ್ತೆ, ಅಶ್ಲೀಲವಾಗಿ ಮೆಸೇಜ್ ಮಾಡಿರ್ತಾರೆ. ಜೂನ್ನಲ್ಲಿ ಪವಿತ್ರ ಗೌಡ ಮಾತುಕತೆಯನ್ನು ನಡೆಸಿದ್ರು, ಅಂಶವನ್ನು ಉಲ್ಲೇಖಿಸ್ತಿದ್ದಾರೆ. ಗೌತಮ್ ಹೆಸರಿನಲ್ಲಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿರ್ತಾರೆ, ಅದಕ್ಕೆ ಪವಿತ್ರ ಗೌಡ ರಿಯಾಕ್ಟ್ ಮಾಡಿರ್ತಾರೆ. ಜೂನ್ನಲ್ಲಿ ಪವಿತ್ರ ಗೌಡ ರೇಣುಕಾಸ್ವಾಮಿ ಹೆಸರಿನಲ್ಲಿ ಪವನ್ ಹೆಸರಿನಲ್ಲಿ ಚಾಟನ್ನು ಆರಂಭಿಸ್ತಾರೆ, ಗೌತಮ್ ಹೆಸರಿನಲ್ಲಿ ಪವಿತ್ರ ಗೌಡಗೆ ಮೆಸೇಜ್ ಆರಂಭ ಆಗುತ್ತೆ. ಈ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖಿಸ್ತಾ ಇರುವಂಥದ್ದು. ಏನೇನಾಗಿತ್ತು, ಯಾಕಾಗಿ ಪವಿತ್ರ ಗೌಡ ಅವ್ರಿಗೆ ಜಾಮೀನು ಕೊಡಬಾರ್ದು, ಈಗ ಅವರನ್ನು ವಾದ ಮಂಡಿಸ್ತಾ ಇದ್ದಾರೆ. ಡ್ರಾಪ್ ಮೀ ಯುವರ್ ನಂಬರ್ ಅಂಥೇಳಿ ಹಾಕ್ತಾರೆ. ಯಾರು? ಪವಿತ್ರ ಗೌಡ ರೇಣುಕಾಸ್ವಾಮಿಗೆ. ಅವರಿಬ್ಬರ ನಡುವೆ ಆಗಿರುವಂತಹ ಚಾಟ್ ಕಾನ್ವರ್ಸೇಷನನ್ನು ಇಲ್ಲಿ ಉಲ್ಲೇಖಿಸ್ತಾ ಇದ್ದಾರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್. ಮೊದಲು ನಂಬರ್ ಕೇಳಿದ್ದೆ ಪವಿತ್ರ ಗೌಡ ರೇಣುಕಾಸ್ವಾಮಿಯನ್ನು, ಡ್ರಾಪ್ ಮೀ ಯುವರ್ ನಂಬರ್ ಅಂಥೇಳಿ ಪವಿತ್ರ ಗೌಡ ರೇಣುಕಾಸ್ವಾಮಿಗೆ ಮೆಸೇಜ್ ಮಾಡಿದ್ರು. ರೇಣುಕಾಸ್ವಾಮಿ ಗೌತಮ್ ಹೆಸರಿನಲ್ಲಿ ಪವಿತ್ರ ಗೌಡಗೆ ಮೆಸೇಜ್ ಮಾಡ್ತಾ ಇದ್ದ. ಈ ರೇಣುಕಾಸ್ವಾಮಿನೇ ಗೌತಮ್ ಅನ್ನೋದು ಪವಿತ್ರ ಗೌಡ ಗೊತ್ತಾಗಿರಲಿಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಇವರುಗಳ ನಡುವೆ ಹಲವು ದಿನಗಳಿಂದ ಚಾಟಿಂಗ್ ಆಗಿತ್ತು. ಮೊದಲು ನಂಬರನ್ನು ಕೊಡು ಅಂತ ಕೇಳಿದ್ದೇನೆ ಈ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ಅವರು ಆಕ್ಷೇಪಣೆಯನ್ನು ಸಲ್ಲಿಸ್ತಾ ಇರುವಂಥದ್ದು, ಪವಿತ್ರ ಗೌಡ ಅವರಿಗೆ ಯಾವುದೇ ಕಾರಣಕ್ಕೂ ಜಾಮೀನನ್ನು ಕೊಡಬಾರ್ದು ಅಂಥೇಳಿ. ಯಾಕಾಗಿ ಅಂಥೇಳಿ ಒಂದಿಷ್ಟು ಅಂಶಗಳನ್ನು ಕೂಡ ಉಲ್ಲೇಖಿಸ್ತಾ ಇದ್ದಾರೆ. ಯಾವಾಗ ಇವರ ನಡುವೆ ಮಾತುಕತೆ ಸ್ಟಾರ್ಟ್ ಆಯಿತು, ಯಾರ ನಂಬರ್ ಮೊದಲು ಕೇಳಿದರು, ನಂಬರ್ ಕೊಟ್ಟ ನಂತರ ಏನಾಯಿತು, ಎಲ್ಲದರ ಬಗ್ಗೆಯೂ ಕೂಡ ಪಿನ್ ಟು ಪಿನ್ ವಿವರಣೆ ಕೊಡುವಂತಹ ಕೆಲಸವನ್ನು ವಿತ್ ಸಾಕ್ಷಿಗಳ ಜೊತೆಗೆ ನ್ಯಾಯಾಧೀಶರ ಗಮನಕ್ಕೆ ತರುವಂತಹ ಕೆಲಸವನ್ನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಾಡ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಪವಿತ್ರ ಗೌಡ ಅವರಿಗೆ ಜಾಮೀನು ಕೊಡಬಾರ್ದು ಕೋರ್ಟ್ ಅಂಥೇಳಿ. ರೇಣುಕಾಸ್ವಾಮಿ ನಂಬರನ್ನು ಪಡೆದಿದ್ದು ಪವಿತ್ರ ಗೌಡ, ಈ ಪ್ರಕರಣದ A1 ಆರೋಪಿ. ಗೌತಮ್ ಹೆಸರಿನಲ್ಲಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡ್ತಾ ಇದ್ದ. ಅದಕ್ಕೆ ಬೇಕಾದಂತಹ ಒಂದಿಷ್ಟು ಸ್ಕ್ರೀನ್ಶಾಟ್ಗಳು ಕೂಡ ಈಗಾಗಲೇ ತನಿಖಾಧಿಕಾರಿಗಳ ಕೈ ಸೇರಿರುವಂತಹದ್ದು. ಚಾರ್ಜ್ ಶೀಟ್ನಲ್ಲೂ ಕೂಡ ಅಂಶವನ್ನು ಉಲ್ಲೇಖಿಸಲಾಗಿದೆ. ಆ ಅಂಶಗಳನ್ನು ಇಟ್ಕೊಂಡು ಈಗ ವಾದವನ್ನು ಮಂಡಿಸ್ತಾ ಇರುವಂತಹದ್ದು. ವಾದ ಪ್ರತಿ ವಾದವನ್ನು ಆಲಿಸಿ ಇವತ್ತೇನೆ ಪವಿತ್ರ ಜಾಮೀನು ಭವಿಷ್ಯ ನಿರ್ಧಾರವಾಗುತ್ತಾ ಅನ್ನುವಂತಹ ಕುತೂಹಲ ಇದೆ. ಮೊದಲು ರೇಣುಕಾಸ್ವಾಮಿ ನಂಬರನ್ನು ಕೇಳಿದ್ದು ಈ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ. ಉದ್ದೇಶ ಪವಿತ್ರ ಗೌಡ ಅವರ ಉದ್ದೇಶ ಏನಾಗಿತ್ತು ಅನ್ನೋದ್ರ ಬಗ್ಗೆ ಇಲ್ಲಿ ಮಾತನಾಡ್ತಾ ಇದ್ದಾರೆ. ಇದೇ ನಮ್ಮ ನಂಬರು, ನೀನು ಮಾತನಾಡಬಹುದು ಅಂಥೇಳಿ ಪವಿತ್ರ ಗೌಡ ಅವರು ರೇಣುಕಾಸ್ವಾಮಿಗೆ ಅವರ ನಂಬರನ್ನು ಕೊಟ್ಟಿರ್ತಾರೆ. ಅದು ಪವಿತ್ರ ಗೌಡ ಅವರ ನಂಬರ್ ಅಲ್ಲ, ಪವನ್ ನಂಬರ್. ಪವನ್ ಯಾರು? ಈ ಪವಿತ್ರ ಗೌಡ ಜೊತೆಗಿದ್ದಂತಹ ಕೆಲಸದ ಹುಡುಗ. ಆತನ ನಂಬರನ್ನು ಇನ್ಬಾಕ್ಸ್ನಲ್ಲಿ ಕಳಿಸಿರ್ತಾರೆ. ಇದೇ ನನ್ನ ನಂಬರ್ ತಗೋ, ನೀನು ಮಾತನಾಡಬಹುದು ಅಂಥೇಳಿ ಕೊಡ್ತಾರೆ. ಕಾರಣ ಏನು?
ಈ ರೇಣುಕಾಸ್ವಾಮಿಯನ್ನ ಟ್ರೇಸ್ ಮಾಡೋದಕ್ಕೆ, ಈತ ಯಾರು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕಾಗಿ ಈ ಅಂಶವನ್ನು ಉಲ್ಲೇಖಿಸ್ತಾ ಇದ್ದಾರೆ. ಈಗ ಪವಿತ್ರಾಗೌಡ ಅವರಿಗೆ ಯಾಕಾಗಿ ಜಾಮೀನನ್ನು ಕೊಡಬಾರ್ದು ಅಂಥೇಳಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಪ್ರತಿವಾದವನ್ನು ಮಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಅಶ್ಲೀಲವಾಗಿ ಪವಿತ್ರಾಗೌಡ ಅವರಿಗೆ ಮೆಸೇಜ್ ಮಾಡಿದ್ದ, ಅದಾದ ಮೇಲೆ ಮೊದಲು ನಂಬರ್ ಕೇಳಿದ್ದೆ ಪವಿತ್ರಾಗೌಡ ಅವರು, ನಿನ್ನ ನಂಬರನ್ನು ಕಳುಹಿಸುವಂತ ಕೇಳ್ತಾರೆ. ಅದಕ್ಕೆ ರೇಣುಕಾಸ್ವಾಮಿ ಒಪ್ಪೋದಿಲ್ಲ, ನಿಮ್ಮ ನಂಬರನ್ನೇ ಸೆಂಡ್ ಮಾಡಿ ಅಂತ ಹೇಳ್ತಾನೆ. ಆಗ ಪವನ್ ಅವರ ನಂಬರನ್ನು ಪವಿತ್ರಾಗೌಡ, ಇದೇ ನನ್ನ ನಂಬರು ತಗೋ, ನೀನು ಮಾತನಾಡಬಹುದು ಅಂಥೇಳಿ ಕಳುಹಿಸಿದರು. ಅದಕ್ಕೆ ಬೇಕಾದಂತಹ ಒಂದಿಷ್ಟು ದಾಖಲೆಗಳು, ಹೇಳಿಕೆಗಳು, ಸಾಕ್ಷಿಗಳು ನಮ್ಮ ಇದೆ. ದರ್ಶನ್ ಪರ ವಕೀಲ ಸಿವಿನ್ ನಾಗೇಶ್ ವಾದಕ್ಕೆ SPP ಪ್ರತಿವಾದವನ್ನು ಮಂಡಿಸ್ತಾ ಇದ್ದಾರೆ. ರೇಣುಕಾಸ್ವಾಮಿ ನಂಬರ್ ವಿಚಾರವನ್ನು ಕೂಡ ಇಲ್ಲಿ ಪ್ರಸ್ತಾಪಿಸಲಾಗ್ತಾ ಇದೆ. ಗೌತಮ್ ಹೆಸರಿನಲ್ಲಿ ಪವಿತ್ರಾಗೌಡಗೆ ಮೆಸೇಜನ್ನು ಮಾಡಿದ್ದ ರೇಣುಕಾಸ್ವಾಮಿ, ಇದೇ ನನ್ನ ನಂಬರು, ನೀನು ಮಾತನಾಡಬಹುದು ಅಂತ ಹೇಳಿ ಪವನ್ ನಂಬರನ್ನು ಪವಿತ್ರಾಗೌಡ ಅವರು ವಾಟ್ಸಪ್ ಮೂಲಕ ರೇಣುಕಾಸ್ವಾಮಿಗೆ ಕೊಟ್ಟಿರ್ತಾರೆ. ರೇಣುಕಾಸ್ವಾಮಿ ನಂಬರ್ ಕೊಡದೇ ಇದ್ದಾಗ ಈ ರೀತಿಯ ಕೆಲಸವನ್ನು ಪವಿತ್ರಾಗೌಡ ಮಾಡಿದರು. ಫೆಬ್ರವರಿಯಿಂದಲೂ ಕೂಡ ಪವಿತ್ರಾಗೌಡ ರೇಣುಕಾಸ್ವಾಮಿಯ ನಡುವೆ ಚಾಟಿಂಗ್ ಆಗಿದೆ, ಕಾನ್ವರ್ಜೇಷನ್ ಆಗಿದೆ. ಕಾರಣ, ಈ ರೇಣುಕಾಸ್ವಾಮಿಯನ್ನು ಟ್ರೇಸ್ ಮಾಡಬೇಕು, ಈತನಿಗೆ ಪಾಠ ಕಲಿಸ್ಬೇಕು, ಈತನಿಗೆ ಬುದ್ಧಿ ಕಲಿಸ್ಬೇಕು ಅನ್ನುವಂತಹ ಕಾರಣದಿಂದ ಈ ಅಂಶವನ್ನು ಉಲ್ಲೇಖಿಸ್ತಾ ಇದ್ದಾರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್. ಫೆಬ್ರವರಿಯಿಂದಲೂ ಕೂಡ ಪವಿತ್ರಾಗೌಡ ರೇಣುಕಾಸ್ವಾಮಿಯ ನಡುವೆ ನಿರಂತರವಾಗಿ ಚಾಟಿಂಗ್ ಆಗಿದೆ. ಫೆಬ್ರವರಿಯಲ್ಲಿ ಮರ್ಮಾಂಗದ ಫೋಟೋವನ್ನು ಈ ರೇಣುಕಾಸ್ವಾಮಿ ಪವಿತ್ರಾಗೌಡಗೆ ಕಳುಹಿಸಿರ್ತಾನೆ. ಇದು ಪವಿತ್ರಾಗೌಡ ಅವರ ಕೋಪವನ್ನು ನೆತ್ತಿಗೇರುವಂತೆ ಮಾಡಿರುತ್ತೆ. ಚಾರ್ಜ್ಶೀಟ್ನಲ್ಲಿರುವಂತಹ ಅಂಶಗಳನ್ನು ಉಲ್ಲೇಖಿಸ್ತಿದ್ದಾರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು. ಯಾಕಾಗಿ ಪವಿತ್ರಾಗೌಡ ಅವರಿಗೆ ಜಾಮೀನು ಮಂಜೂರು ಆಗಬಾರ್ದು ಅಂಥೇಳಿ ಒಂದಿಷ್ಟು ಅಂಶಗಳನ್ನು ಕೋರ್ಟ್ ಮಾಡಿ ಪ್ರತಿವಾದವನ್ನು ಮಾಡ್ತಾ ಇದ್ದಾರೆ. ಫೆಬ್ರವರಿಯಿಂದ ಇಬ್ಬರ ನಡುವೆ ಚಾಟಿಂಗ್ ಕಾನ್ವರ್ಜೇಷನ್ ಇರುತ್ತೆ, ಅದಾದ ಮೇಲೆ ಅಶ್ಲೀಲ ಮೆಸೇಜನ್ನು ರೇಣುಕಾಸ್ವಾಮಿ ಕಳುಹಿಸ್ತಾ ಇರ್ತಾನೆ ಪದೇ ಪದೇ, ಮರ್ಮಾಂಗದ ಫೋಟೋ ಕೂಡ ಕಳುಹಿಸಿರ್ತಾನೆ. ಈ ವಿಚಾರ ಪವಿತ್ರಾಗೌಡ ಅವರ ಕೋಪ ನೆತ್ತಿಗೇರುವಂತೆ ಮಾಡುತ್ತೆ. ಈಗಿನ ಕಾಲದಲ್ಲಿ ಇದು ಸಾಮಾನ್ಯ, ಈ ಅಂಶವನ್ನು ಕೂಡ ಉಲ್ಲೇಖಿಸ್ತಾ ಇದ್ದಾರೆ. ಮತ್ಯಾವ್ಯಾವೆಲ್ಲ ಅಂಶಗಳನ್ನು ಉಲ್ಲೇಖಿಸ್ತಾರೆ ಅನ್ನುವಂತಹ ಕುತೂಹಲ ಇದೆ. ಈಗಾಗಲೇ ಪವಿತ್ರಾಗೌಡ ಪರವಾಗಿ ಟಾಮಿ ಸಬಾಸ್ಟಿಯನ್ ಅವರು ನಿರಂತರವಾಗಿ ವಾದವನ್ನು ಮಂಡಿಸಿದ್ದಾರೆ, ಯಾಕಾಗಿ ಬೇಲನ್ನು ಕೊಡಬೇಕು ಅಂಥೇಳಿ. ಈಗ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದಕ್ಕೆ ಪ್ರತಿವಾದವನ್ನು ಮಂಡಿಸ್ತಾ ಇರುವಂತಹದ್ದು ಏನಾಗುತ್ತೆ, ಪವಿತ್ರಾಗೌಡ ಜಾಮೀನು ಭವಿಷ್ಯ ಅನ್ನುವಂತಹ ಕುತೂಹಲ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದಕ್ಕೆ ಉತ್ತರ ಕೂಡ ಸಿಗುತ್ತೆ. ಫೆಬ್ರವರಿಯಿಂದಲೂ ಕೂಡ ಇಬ್ಬರ ನಡುವೆ ಚಾಟಿಂಗ್ ಕಾನ್ವರ್ಜೇಷನ್ ಆಗಿತ್ತು, ಪರಸ್ಪರ ಚಾಟ್ ಮಾಡಿಕೊಂಡಿದ್ರು. ಚಾಟಿನ ನಂತರ ರೇಣುಕಾಸ್ವಾಮಿ ಪವಿತ್ರಾಗೌಡಗೆ ತನ್ನ ಮರ್ಮಾಂಗದ ಫೋಟೋವನ್ನು ಕಳುಹಿಸ್ತಾನೆ. ಅಶ್ಲೀಲ ಫೋಟೋವನ್ನು ಕಳುಹಿಸಿ ಅಭಿಪ್ರಾಯವನ್ನು ಕೇಳಿದ್ದ ರೇಣುಕಾಸ್ವಾಮಿ,